हलो फ्रेंड्स, इवत्तु नावु कांपोस्ट टी इदे कांपोस्ट टी ना गिडगळिगे याव रीति कोडोदु अन्नोदन्न ई वीडियोदल्लि नोडोण। वेलकम टू हनीस् गार्डन। हसिरे नम्म उसिरु। यारादरू नन्न वीडियोसन फस्ट टाइम नोड्तिद्रे चानल्न सब्स्क्राइब माडोदन्न मरिबेडि। वीडियोस इष्ट आद्रे लाइक माडि शेर माडि। इदु नोड्रि कांपोस्ट टी, नावु किचन वेस्ट कांपोस्ट माडुवाग नमगे लिक्विड्स यूस आगुत्ते। ಅದನ್ನು ನಾವು ಕೆಳಗಡೆ ಯಾವುದಾದ್ರೂ ಬಕೆಟ್ ಇಟ್ಟು ಕಲೆಕ್ಟ್ ಮಾಡ್ಕೊಳ್ತೀವಲ್ಲ, ಅದೇ ಲಿಕ್ವಿಡು ನನಗೆ ಲಾಸ್ಟ್ ಟೈಮ್ ಕಾಂಪೋಸ್ಟ್ ಎಲ್ಲ ತೆಗೆದಾಗ ಈ ಲಿಕ್ವಿಡ್ ಇತ್ತು. ಇದನ್ನು ನಾನು ಯೂಸ್ ಮಾಡಿರಲಿಲ್ಲ, ಇವತ್ತು ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ನಿನ್ನೆ ಎಲ್ಲ ಇದಕ್ಕೆ ಗಿಡಗಳಿಗೆಲ್ಲ ಕೊಟ್ಟಿದ್ದೀನಿ ನಾನು. ಭಾಳ ಕಾನ್ಸಂಟ್ರೇಟೆಡ್ ಆಗಿದೆ. ನಾನು ಇದನ್ನು ಕೊಡೋ ಅಷ್ಟರೊಳಗಡೆ ನನಗೆ ಕತ್ತಲಾಗಿಬಿಟ್ಟಿದೆ. ಅಂದರೆ ಈವ್ನಿಂಗ್ ಎಲ್ಲ ಗಿಡಗಳಿಗೆ ನೀರು ಹಾಕಿ ಆಮೇಲೆ ಇದನ್ನು ಕೊಡೋ ಅಷ್ಟರೊಳಗಡೆ ಸ್ವಲ್ಪ ಬೆಳಕು ಕಡಿಮೆ ಆಗ್ತಾ ಇದೆ ನೋಡಿ. ಇದು ಭಾಳ ಕಾನ್ಸಂಟ್ರೇಟೆಡ್ ಆಗಿ ಇತ್ತು. ಇದಕ್ಕೆ ನಾನು 20 liters ಸ್ಪ್ರೇಯರಲ್ಲಿ ಅದಿಷ್ಟು ಲಿಕ್ವಿಡ್ನ ಹಾಕಿ ಡೈಲ್ಯೂಟ್ ಮಾಡ್ತಾ ಇದ್ದೀನಿ. ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ಸ್ನ ನಾವು ಕೊಟ್ಟರೂ ಕೂಡ ಡೈಲ್ಯೂಟ್ ಮಾಡಿ ಕೊಟ್ಟರೆ ಗಿಡಗಳಿಗೆ ಒಳ್ಳೆಯದು. ಅಥವಾ ನಾವು ಭಾಳ ಕಾನ್ಸಂಟ್ರೇಟೆಡ್ ಆಗಿ ಕೊಟ್ಟರೆ ಗಿಡಗಳು ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಎಷ್ಟು ಸಾಧ್ಯನೋ ಅಷ್ಟು ಡೈಲ್ಯೂಟ್ ಮಾಡಿ ಕೊಟ್ಟರೆ ಚೆನ್ನಾಗಿರುತ್ತೆ ನೋಡಿ. ಇದಿಷ್ಟು ಡೈಲ್ಯೂಟ್ ಮಾಡಿ ಕೆಳಗಡೆ ಕೊಟ್ಟಿದ್ದೀನಿ. ಇದನ್ನು ಇವತ್ತು ಕೊಡ್ತಾ ಇದ್ದೀನಿ ಮೇಲ್ಗಡೆ ನೋಡಿರಿ. ಇಲ್ಲಿ ಒಂದು ಡ್ರ್ಯಾಗನ್ ಫ್ರೂಟ್ ತೊಗೊಂಡಿದ್ವಿ, ಈಗ ಮತ್ತೆ ಇನ್ನೊಂದು ಡ್ರ್ಯಾಗನ್ ಫ್ಲವರ್ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ನೋಡಿರ ಇಲ್ಲೊಂದು ಫ್ರೂಟ್ ಇತ್ತು, ತೆಗೆದೆ ನಾನು. ಈ ಲಿಕ್ವಿಡು ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ಇರೋ ವೆಜಿಟೇಬಲ್ಸ್ನೆಲ್ಲ ತೆಗೊಂಡ್ಬಿಡ್ತಾ ಇದ್ದೀನಿ. ಯಾಕೆಂದರೆ ಇವೆಲ್ಲ ಹಣ್ಣಾಗಿದೆ, ಹಣ್ಣಾಗಿರೋ ವೆಜಿಟೇಬಲ್ಸ್ ಮೇಲೆ ನಾವು ಈ ಲಿಕ್ವಿಡ್ ಸ್ಪ್ರೇ ಮಾಡಿ ಮತ್ತೆ ಅದನ್ನು ತೊಗೊಂಡ್ರೆ ಯೂಸ್ ಮಾಡಲಿಕ್ಕೆ ಯಾಕೋ ಇಷ್ಟ ಆಗ್ತಾಯಿಲ್ಲ ನನಗೆ. ಅದಕ್ಕೆ ಏನಾದರೂ ಹಣ್ಣಾಗಿರೋದು, ಕೆಲವೊಂದು ವೆಜಿಟೇಬಲ್ಸ್ ಇರೋದನ್ನು ಎಲ್ಲ ತೊಗೊಂಡ್ಬಿಟ್ಟು ಮೇಲೆ ಈ ಲಿಕ್ವಿಡ್ ಫರ್ಟಿಲೈಸರ್ನ ಸ್ಪ್ರೇ ಮಾಡ್ತೀನಿ ಗಿಡಗಳ ಮೇಲೆ. ಇದು ಕೊಟ್ಟರೆ ಗಿಡಗಳು ಭಾಳ ಚೆನ್ನಾಗಿ ಬರುತ್ತೆ. ನಾವು ಇದನ್ನು ಮಿನಿಮಮ್ ಯಾವಾಗಲೂ ನಾವು ಲಿಕ್ವಿಡ್ ಫರ್ಟಿಲೈಸರ್ ಮಾಡುವಾಗ ಇದ್ದರೆ ಮಂತ್ಲಿ ಒನ್ಸ್ ಕೊಟ್ಟರೆ ಚೆನ್ನಾಗಿ ಬರುತ್ತೆ ಗಿಡಗಳು ನೋಡಿರಿ. ಇವೆಲ್ಲ ಈ ಗಿಡಗಳು ಒಣಗೋಗಿದೆ ಅಂತ ತೋರಿಸಿದ್ದೆ ನಿಮಗೆ ಲಾಸ್ಟ್ ಟೈಮ್. ಎಲ್ಲ ಇದು ಬರೋ ಕಾಯಿಗಳು ಏನಾದರೂ ಇದ್ದರೆ ತೊಗೊಂಡ್ಬಿಟ್ಟು ಅದನ್ನೆಲ್ಲ ಗಿಡ ತೆಗೆದುಬಿಡ್ತೀನಿ ನೋಡಿರಿ. ಇನ್ನೂ ಬರ್ತಾನೆ ಇದೆ ಒಂದು ಎರಡು, ಆ ಕಾಯೆಲ್ಲ ಮುಗಿದ್ಮೇಲೆ ತೊಗೊಳ್ಳೋಣ. ನಾನು ಸುಮ್ಮನೆ ಸ್ಪ್ರೇ ಮಾಡಲಿಕ್ಕೆ ಬಂದಿದ್ದೆ, ಇವು ತೊಗೊಂಡೋಗ್ಲಿಕ್ಕೂ ನಾನೇನೂ ತಂದಿಲ್ಲ. ಹೀರೆಕಾಯಿ ಕೂಡ ಇದೆ, ಹೀರೆಕಾಯಿ ಕೂಡ ಸ್ವಲ್ಪ ಬಲ್ತೋಗ್ತಾ ಇದೆ, ಅದನ್ನು ತೊಗೊಂಡ್ಬಿಡ್ತೀನಿ. ಹೀರೆಕಾಯಿ, ಬದನೆಕಾಯಿ ಇವೆಲ್ಲ ಫ್ರೀಕ್ವೆಂಟಾಗಿ ಬರ್ತಾನೇ ಇದ್ದಾವೆ ನನಗೆ ನೋಡಿ. ಕಾಯಿಗಳೆಲ್ಲ ಒಂದೆರಡು ದಿವಸ ನಾವು ನೆಗ್ಲೆಕ್ಟ್ ಮಾಡಿದರೆ ಅವು ಬೀಜ ಆಗೋಗ್ತಾ ಇದೆ. ನಾನು ಈ ಸಲ ಭಾಳ ಕಾನ್ಷಿಯಸ್ಸಾಗಿ ಒಂದಿದ್ರೂ ತೊಗೊಂಡ್ಬಿಡ್ತೀನಿ, ಯಾಕೆಂದರೆ ಆ ಬಲ್ದಿದ್ದ ಬೀಜ ಬಂದಿದ್ದನ್ನು ತಿನ್ನಲಿಕ್ಕೂ ಬರ್ತಾಯಿಲ್ಲ, ಏನಿಲ್ಲ. ಇಲ್ಲೊಂದು ಹಾಗಲಕಾಯಿ ಇದೆ, ಅದು ತೊಗೊಳ್ತೀನಿ ನೋಡಿರಿ. ಇಲ್ಲಿ ಒಂದಿಷ್ಟು ಒಂದು 4-5 ಹೀರೆಕಾಯಿ ಬಂದಿದೆ, ಹಾಗಲಕಾಯಿ ಬಂದಿದೆ ನೋಡಿ. ಅಲ್ಲೊಂದು ಹಾಗಲಕಾಯಿ ಇತ್ತು, ಅದನ್ನು ತೊಗೊಂಡಿದ್ದೀನಿ. ಇವಿಷ್ಟು ತೊಗೊಂಡ್ಮೇಲೆ ನಾನು ಇದನ್ನು ಡೈರೆಕ್ಟಾಗಿ ನಾವು ಲೀವ್ಸ್ ಮೇಲೆ ಇದನ್ನು ಸ್ಪ್ರೇ ಮಾಡಬೇಕು. ಇದನ್ನು ಯೂಶ್ವಲಿ ಈವ್ನಿಂಗ್ ಟೈಮ್ಸೇ ಸ್ಪ್ರೇ ಮಾಡಬೇಕು, ಇಲ್ಲ ಅಂದರೆ ಅರ್ಲಿ ಮಾರ್ನಿಂಗು ನಮಗೆ ಬಿಸಿಲು ಬರೋಕ್ಕಿಂತ ಮುಂಚೆನೇ ಯಾವುದಾದ್ರೂ ಲಿಕ್ವಿಡ್ ಫರ್ಟಿಲೈಸರ್ಸ್ ಇರಲಿ, ನಾವು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಆದರೂ ಸ್ಪ್ರೇ ಮಾಡಬೇಕು ಅಥವಾ ಸಾಯಂಕಾಲ ಆದರೂ ಸ್ಪ್ರೇ ಮಾಡಬೇಕು ನೋಡಿರಿ. ಅರಿಶಿನ ಬಿಸಿಲು ಭಾಳ ಜಾಸ್ತಿ ಇದೆ, ನಮಗೆ ಇದು ಮಳೆಗಾಲನ ಅಥವಾ ಬಿಸಿಲು ಕಾಲನ ಅನ್ನೋದೇ ಅರ್ಥ ಆಗಲಾರ್ದಷ್ಟು ಒಂದು ಸಲ ಎರಡು ಸಲ ಮಳೆ ಬಂದಿದೆ ಅಷ್ಟೇ, ಮತ್ತೆ ಸೇಮ್ ಪ್ರಾಬ್ಲಮ್ಮು, ಮಳೆನೇ ಇಲ್ಲ. ಭಾಳ ಬಿಸಿಲಿದೆ ನೋಡಿ, ಇದು ಚಿಕ್ಕದಿದೆ ಇನ್ನೂ ಹೀರೆಕಾಯಿ, ಅದಕ್ಕೆ ನಾನು ತೆಗಿಲಿಲ್ಲ. ಎಲ್ಲದಕ್ಕೂ ನಾವು ಸ್ಪ್ರೇ ಮಾಡಬೇಕು, ಹೂವು ಕಾಯಿ ಬರೋದಕ್ಕೆಲ್ಲ. ಇದರಲ್ಲಿ NPK ಭಾಳ ಜಾಸ್ತಿನೇ ಇರುತ್ತೆ, ಯಾಕೆಂದರೆ ನಾವು ಫರ್ಟಿಲೈಸರ್ಸು ಇದು ಕಿಚನ್ ವೇಸ್ಟಿಂದ ಮಾಡ್ಕೊಳ್ತಿರೋ ಕಾಂಪೋಸ್ಟಲ್ಲಿ ಭಾಳ ನಮಗೆ ನ್ಯೂಟ್ರಿಯೆಂಟ್ಸ್ ಇರುತ್ತೆ, NPK ಕೂಡ ಜಾಸ್ತಿ ಇರುತ್ತೆ ನೋಡಿ. ನಾನು ಸ್ಪ್ರೇ ಮಾಡೋ ಅಷ್ಟರೊಳಗಡೆ ಕತ್ತಲೆ ಆಗೋಗಿದೆ,
ಕೆಳಗಡೆ ಎಲ್ಲ ಗಿಡಗಳಿಗೂ ಕೂಡ ನಾನು ಇದೆ ಇದನ್ನ ಲಿಕ್ವಿಡ್ ನ ಸ್ಪ್ರೇ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ